ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲ ನಾವೊಂದು LG ವಾಷಿಂಗ್ ಮಿಷಿನ್ ಫ್ರಂಟ್ ಲೋಡ್ನ ನಾವು ತೊಗೊಂಡಿದ್ದೀವಿ. ಇದರಲ್ಲಿ 8 kg ವಾಷಿಂಗ್ ಮಿಷಿನ್ ಇದು ಫ್ರಂಟ್ ಲೋಡು. ಯಾವ ಥರ ಫೀಚರ್ಸ್ ಇದೆ ಬನ್ನಿ ನೋಡೋಣ. ಇವಾಗ ನಾನು ಆನ್ ಮಾಡ್ತೀನಿ. ಆನ್ ಮಾಡಿದ್ಮೇಲೆ ಇಲ್ಲಿ ಆನ್ ಬಟನ್ ಇರುತ್ತೆ. ಇದನ್ನು ಆನ್ ಮಾಡಿದ್ಮೇಲೆ ಬರುತ್ತೆ. ನೆಕ್ಸ್ಟ್ ಇದು ಕಾಟನ್ ಬಟ್ಟೆಗಳು. ನೀವು ಇಲ್ಲಿ ಲೈಟ್ ಇರುತ್ತೆ, ಇದರಲ್ಲಿ ನೀವು ಕಾಟನ್ ಹಾಕೊಬೋದು. ಕಾಟನ್ ಪ್ಲಸ್ ಅಂದರೆ ಇವಾಗ ಕಾಟನ್ ಅಲ್ಲೇ ಕಲರ್ ಹೋಗುತ್ತೆ, ಒಂದು ಸ್ವಲ್ಪ ಕಲರ್ ಹೋಗಲ್ಲ. ನೀವು ಕಾಟನ್ ಪ್ಲಸ್ ಅಲ್ಲಿ ಹಾಕೊಬೋದು. ಮಿಕ್ಸ್, ಇವಾಗ ನಿಮ್ಮದು ಎಲ್ಲ ಇವಾಗ ಒಂದು ಫ್ಯಾಮಿಲಿಯಲ್ಲಿ ಇರ್ತೀರ, ನೀವು ಫ್ಯಾಮಿಲಿಯಲ್ಲಿದ್ದರೆ ನೀವು ಎಲ್ಲ ಥರ ಬಟ್ಟೆಗಳು ನಿಮ್ಮ ಫ್ಯಾಮಿಲಿಯವ್ರ ಬಟ್ಟೆ ಮಿಕ್ಸಲ್ಲಿ ಹಾಕೊಬೋದು. ಈಸಿ ಕೇರ್, ನೀವು ಯಾರನ್ನ ಇವಾಗ ನಿಮಗೆ ಬೇಕಾಗಿರುತ್ತೆ ಬಟ್ಟೆಗಳು, ಅದೆಲ್ಲ ಈಸಿ ಕೇರಲ್ಲಿ ಹಾಕೊಬೋದು. ಫ್ರೆಂಡ್ಸ್, ಅಲರ್ಜಿ ಕೇರ್ ಅಂದರೆ ನಿಮಗೆ ಇವಾಗ ಹಾಸ್ಪಿಟಲ್ಸ್ಗೆ ಹೋಗಿರ್ತೀರಾ, ಅವಾಗ ನೀವು ಹಾಸ್ಪಿಟಲಲ್ಲೇ ಒಂದು ಡ್ರೆಸ್ ಕೊಟ್ಟಿರ್ತಾರೆ, ಅದನ್ನು ನೀವು ಅಲರ್ಜಿ ಕೇರಲ್ಲಿ ಹಾಕೊಬೋದು. ಬೇಬಿ ಸ್ಕಿನ್ ಕೇರ್ ಅಂತ ಇರುತ್ತೆ, ಅದರಲ್ಲೇ ನೀವು ಇವಾಗ ಈ ಥರ ಚಿಕ್ಕ ಮಕ್ಕಳದು 1 year-ಇಂದ 7 year ಒಳಗಡೆ ಬೇಬೀಸ್ದು ಇದರಲ್ಲಿ ಹಾಕೊಬೋದು. ಬೇಬಿ ಸ್ಕಿನ್ ಕೇರ್ ಅನ್ನೋದ್ರಲ್ಲೇ ಇವಾಗ ಸ್ಪೀಡ್ 14 ಅನ್ನೋದು, ಇವಾಗ ನಿಮಗೆ 1-2 ಬಟ್ಟೆ ಎಮರ್ಜೆನ್ಸಿಗೆ ಬೇಕಾಗಿರುತ್ತೆ. ಇಲ್ಲಿ 1-2 ಬಟ್ಟೆ ಎಮರ್ಜೆನ್ಸಿಗೆ ಬೇಕಾಗಿರುತ್ತಲ್ಲ ಫ್ರೆಂಡ್ಸ್, ಅವಾಗ ನೀವು ಸ್ಪೀಡ್ 14 ಹಾಕೊಬೋದು. ನಿಮಗೆ ಬೇಗ ಆಗುತ್ತೆ. ಎಮರ್ಜೆನ್ಸಿ ಬೇಕಂದರೆ ಸ್ಪೀಡ್ 14 ಹಾಕೊಬೋದು. ಸೈಲೆಂಟ್ ವಾಶ್, ನಿಮಗೆ ಸೌಂಡ್ ಬರಲ್ಲ ಮಿಷಿನ್ನು. ಸೌಂಡ್ ಬರದೆ ವಾಶ್ ಆಗೋಕ್ಕೆ ಸೈಲೆಂಟ್ ವಾಶಲ್ಲಿರುತ್ತೆ. ಸೈಲೆಂಟ್ ವಾಶಲ್ಲಿದ್ದಾಗ ಅದು ಮಿನಿಮಮ್ 3 hours ವಾಶ್ ಆಗುತ್ತೆ. ಇದು 1 unit-ಅಲ್ಲೇ ವಾಶ್ ಆಗುತ್ತೆ ನಿಮಗೆ. ನೆಕ್ಸ್ಟ್ ಸ್ಟೈನ್ ವಾಶ್ ಅಂದರೆ ಇವಾಗ ಸ್ಟೈನ್ ಕೇರ್ ಅಂದರೆ ನಿಮಗೆ ಇವಾಗ ಯಾವ ಥರ ಅಂದರೆ ಇನ್ನರ್ ವೇರು ಅದೆಲ್ಲ ಹಾಕೊಬೋದು ನೀವು. ಡೆಲಿಕೇಟ್ ಅಂದರೆ ಇವಾಗ ನಿಮ್ಮ ಮನೇಲೆ ಯಾರನ್ನ ಸಿಲ್ಕ್ ಸ್ಯಾರೀಸ್ ಇರುತ್ತೆ ಅಂದ್ಕೊಳ್ಳಿ, ಅದ್ರ ಮೇಲೆ ಎಲ್ಲ ಮಣಿಗಳಿದ್ರೆ ಅದನ್ನು ನಾವು ಈ ಡೆಲಿಕೇಟಿಗೆ ಹಾಕೊಬೋದು. ಏನೂ ಎಫೆಕ್ಟ್ ಆಗಲ್ಲ, ನೀವು ಡೋಂಟ್ ವರಿ. ನೆಕ್ಸ್ಟ್ ಡೆಂಟಲ್ ಕೇರ್, ನೀವು ಇನ್ನರ್ ವೇರ್ಸ್ ಅದು ಇದು ಎಲ್ಲ ಏನನ್ನ ನೀವು ಹಾಕೊಬೋದು ಇದರಲ್ಲೇ. ಸ್ಪೋರ್ಟ್ಸ್ ವೇರ್, ಇವಾಗ ನಿಮ್ಮ ಮಕ್ಕಳೇನ ಸ್ಕೂಲ್ಗೆ ಹೋಗ್ತಿದ್ರೆ ಆ ಥರ ಏನಾನ ಇದ್ದರೆ ಯು ಕ್ಯಾನ್ ಗೋ ಟು ಸ್ಪೋರ್ಟ್ಸ್ ವೇರಲ್ಲಿ ಹಾಕೊಂಡ್ರೆ ನಿಮಗೆ ಇವಾಗ ಟ್ರ್ಯಾಕ್ ಶೂಟ್, ಹೆವಿ ಜೀನ್ಸ್ ಪ್ಯಾಂಟ್ಸ್ ಅವೆಲ್ಲ ನೀವು ಸ್ಪೋರ್ಟ್ಸ್ ವೇರಲ್ಲಿ ಹಾಕೊಬೋದು. ಬನ್ನಿ ನೋಡೋಣ. ಇವಾಗ ನಾವು ಆನ್ ಮಾಡಿದ್ವಿ, ಈ ಬಟನ್ನ ನಾವು ಒತ್ತಿದ್ದೀವಿ, ಇವಾಗ ಇಲ್ಲಿ ಓಡುತ್ತೆ. ನೆಕ್ಸ್ಟ್ ಇವಾಗ ನೀವು ಬಟ್ಟೆಗಳನ್ನ ಮರ್ತಿರ್ತೀರ, ಎಲ್ಲ ಬಟ್ಟೆ ಹಾಕಿರ್ತೀರ ಇದರೊಳಗಡೆ. ಹಾಕಿದಾಗ ನಿಮಗೆ 1-2 ಬಟ್ಟೆ 3 ಬಟ್ಟೆ ಮರ್ತಿದ್ದಾಗ ಆ್ಯಡ್ ಐಟಮ್ ಒತ್ಬೋದು. ಒತ್ತಿದ್ರೆ ಸೌಂಡ್ ಬಂತು. ನೆಕ್ಸ್ಟ್ ಯು ಕ್ಯಾನ್ ಓಪನ್ ಆ್ಯಂಡ್ ಪುಟ್ ದ ಕ್ಲಾತ್ಸ್ ಆ್ಯಂಡ್ ಕ್ಲೋಸ್ ಇಟ್. ಅವಾಗ ತಿರ್ಗಾ ಸ್ಟಾರ್ಟ್. ಇವಾಗ ನೀಟಾಗಿ ಹೋಗುತ್ತೆ ಎಲ್ಲ. ನೀವು ಏನಾನ ಮರ್ತೋಗಿದ್ರು ಸ್ಪೀಡಲ್ಲೇ ಆ್ಯಡ್ ಐಟಮ್ಗೆ ಹೋಗ್ಬೋದು. ಆ್ಯಡ್ ಐಟಮ್ಗೆ ಹೋದಾಗ ಇಟ್ ಕ್ಯಾನ್ ಬಿ ಗುಡ್. ಥ್ಯಾಂಕ್ ಯು ಫ್ರೆಂಡ್ಸ್.